ನನ್ನ ಹೆಸರು ಜ್ಯೋತಿ ಆನಂದ್ ಚಂದ್ರಕರ್, ಬಾಗಲಕೋಟೆಯಿಂದ. ಅಕ್ಷರವೇಣಿ ಕವನ ವಾಚನ ಸ್ಪರ್ಧೆಗಾಗಿ ನನ್ನ ಸ್ವರಚಿತ ಕವನದ ಶೀರ್ಷಿಕೆ ರೈತನ ಖುಷಿ. ಬೋರಿನ ಗುಂಡಿಯಲ್ಲಿ ಯಂತ್ರದ ಸದ್ದು ಮೊಳಗಿತು ಇಂದು. ಆಳದ ಪಾತಾಳದಲ್ಲಿ ಗಂಗೆಯ ದರ್ಶನವಾಗುವ ಸುಸಂದರ್ಭವಿಂದು. ದಬದಬನೆ ಶಬ್ದ ಮಾಡಿ ಉಕ್ಕಿ ಹರಿಯಿತು ಬೆಳ್ಳಿಯ ಧಾರೆ ಇಂದು. ರೈತನ ಮೊಗದಲ್ಲಿ ಮೂಡಿತು ನಗು, ಮರೆಯಾಯಿತು ಕಣ್ಣೀರು ಇಂದು. ಧುಮ್ಮುಕ್ಕುವ ಆ ನೀರನ್ನು ಕಂಡು ರೈತ ಕುಣಿದಾಡಿದನು. ತಾಯಿ ಗಂಗೆ ಮನೆಗೆ ಬಂದಳೆಂದು ಕೈ ಮುಗಿದನು. ಹರಿಯುವ ನೀರಲ್ಲಿ ರೈತ ತನ್ನ ಭವಿಷ್ಯವ ಕಂಡನು. ತಾಯಿ ಮಣ್ಣಿಗೆ ಪ್ರೀತಿಯಿಂದ ಸಾಷ್ಟಾಂಗವೆಂದನು. ನಡು ಬೇಸಿಗೆಯಲ್ಲಿ ಬತ್ತಿದ ಬಾವಿ ತುಂಬಿ ಹರಿದಾಗ, ಬಾಡಿದ ಬೆಳೆಯು ಎದ್ದು ನಿಲ್ಲಲು ಮನಸ್ಸು ಕುಣಿದಾಗ, ಸಾಲು ಸಾಲಾಗಿ ನಿಂತು ಬೆಳೆಯು ಹಸಿರಾಗಿ ನಕ್ಕಾಗ, ಒಕ್ಕಲ ಮನೆಯಲ್ಲಿ ಸಂಪತ್ತಿನ ಬಾಗಿಲು ತೆರೆದಾಗ, ಹನಿ ಹನಿ ಬೆವರು ಮುತ್ತಾಗಿ ಬೆಳೆಯಾಗಿ ಬೆಳಗಲಿ. ಬಡವ ರೈತನ ಖುಷಿಯು ದೀಪವು ಉರಿಯಲಿ. ಮಣ್ಣಿನ ಮಕ್ಕಳು ಹಸನ್ಮುಖಿಯಾಗಿ ಸದಾ ಇರಲಿ. ಭಾರತ ಮಾತೆಯ ಮಡಿಲಲ್ಲಿ ಹಸಿರು ನಿರಂತರವಾಗಿರಲಿ. ರೈತನ ಬಾಳು ಹಸಿರಾಗಲಿ, ಗೆಲುವು ನಿರಂತರವಾಗಿರಲಿ. ಆತನ ಖುಷಿಯ ಕಾಯಕವು ಲೋಕಕ್ಕೆಲ್ಲ ಮಾದರಿಯಾಗಲಿ. ರೈತನ ಶ್ರಮದ ಕೃಷಿಯು ಕಂಡು ಇಡೀ ಜಗವೇ ನಮಿಸಲಿ. ಮಣ್ಣಿನ ಮಗನ ಜೀವನವೇ ನಮಗೆಲ್ಲ ದೊಡ್ಡ ಪಾಠವಾಗಲಿ. ಧನ್ಯತೆಯ ಭಾವದಲ್ಲಿ ಶಿರಬಾಗಿ ನಮಿಸೋಣ. ಖುಷಿಯು ಮಳೆಯು ಸದಾ ಸುರಿಯಲಿ ಎಂದು ಪ್ರಾರ್ಥಿಸೋಣ. ಜೈ ಜವಾನ್ ಎನ್ನುವಂತೆ ಜೈ ಕಿಸಾನ್ ಎಂದು ಸಾರೋಣ. ರೈತನ ಕಣ್ಣೀರು ಒರೆಸಿ ಅವನ ನಗುವಲ್ಲಿ ಭಾಗಿಯಾಗೋಣ. ಅವಕಾಶಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.